नमस्कार वीक्षकरे रिव्यू चानल गे स्वागत नानु सौख्य गावकर रात्रोरात्रि बसवराज बोम्मायी अवरिगे आरएसएस शॉक कोट्टिदे रात्रि केशव कृपादिंद चामराजपेटेय आरएसएस कचेरियिंद करे बरुत्ते तक्षण दौड़ायिस्तारे मुख्यमंत्रिगळु ओंदु गंटे रात्रि ओंदु गंटे सुदीर्घ चर्चे नडेदिदे आरएसएस प्रमुखरोब्बर जोतेगे ಹಾಗಾದರೆ ಬೊಮ್ಮಾಯಿ ಅವರಿಗೆ ಸಿಕ್ಕಿರುವ ಸಂದೇಶ ಏನು ಈ ಮಹತ್ವದ ಬೆಳವಣಿಗೆ ಬಗ್ಗೆ ಮಾಹಿತಿ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ ಎಸ್ ವೀಕ್ಷಕರೇ ಆರ್ಎಸ್ಎಸ್ ಕಚೇರಿಯಿಂದ ರಾತ್ರೋರಾತ್ರಿ ಮುಖ್ಯಮಂತ್ರಿಗಳಿಗೆ ಬುಲಾವ್ ಒಂದು ಗಂಟೆಗಳ ಸುದೀರ್ಘ ಚರ್ಚೆ ಆರ್ಎಸ್ಎಸ್ ಪ್ರಮುಖ ಮುಕುಂದ್ ಅವರ ಜೊತೆಗೆ ಬಸವರಾಜ ಬೊಮ್ಮಾಯಿ ಅವರಿಗೆ ಆರ್ಎಸ್ಎಸ್ ಮತ್ತೊಮ್ಮೆ ಬಿಸಿ ಮುಟ್ಟಿಸಿದೆ ಈ ಮೀಟಿಂಗ್ನ ಬೆನ್ನಲ್ಲೇ ಈಗ ದೆಹಲಿಗೂ ಕೂಡ ದೌಡಾಯಿಸಲಿದ್ದಾರೆ ಬಸವರಾಜ ಬೊಮ್ಮಾಯಿ ಅವರು ಈ ಬೆಳವಣಿಗೆ ಸದ್ಯ ಕೇಸರಿಪಾಳ್ಯದಲ್ಲಿ ಕುತೂಹಲಕ್ಕೆ ಕಾರಣವಾಗಿರೋದು ಒಂದು ಕಡೆ ಕೆಲ ದಿನಗಳಿಂದ ನಾಯಕತ್ವದ ವಿಚಾರದಲ್ಲಿ ಚರ್ಚೆಯಾಗ್ತಿದೆ ಹಾಗೆ ಕಾಂಗ್ರೆಸ್ನವರು ಕೂಡ ಟೀಕೆ ಮಾಡ್ತಿದ್ದಾರೆ ಹೈಕಮಾಂಡ್ ಒಂದು ಕ್ಲಾರಿಫಿಕೇಶನ್ ಕೊಟ್ಟಿದೆ ಸದ್ಯ ಅಂಥದ್ದೇನೂ ಇಲ್ಲ ಅಂತ ಆದರೆ ಇದೇ ಹೊತ್ತಲ್ಲಿ ರಾತ್ರೋರಾತ್ರಿ ಆರ್ಎಸ್ಎಸ್ ಕಚೇರಿಯಲ್ಲಿ ನಡೆದಂಥ ಮುಖ್ಯಮಂತ್ರಿಗಳ ಜೊತೆಗೆ ನಡೆದಂಥ ಸುದೀರ್ಘ ಸಭೆ ಈಗ ಒಂದಿಷ್ಟು ಚರ್ಚೆ ಹುಟ್ಟುಹಾಕಿದೆ ಯಾವ ವಿಚಾರದಲ್ಲಿ ಹಾಗಾದರೆ ಆರ್ಎಸ್ಎಸ್ ಬಿಸಿ ಮುಟ್ಟಿಸಿರೋದು ಬೊಮ್ಮಾಯಿ ಅವ್ರಿಗೆ ಸಚಿವರ ಮೇಲೇನೆ ನಿಮಗೆ ಕಂಟ್ರೋಲ್ ಇಲ್ವಾ ಮೊದಲು ನೋಡಿದ್ರೆ ಪ್ರವೀಣ್ ಹತ್ಯೆ ಕೇಸ್ನಲ್ಲಿ ಕಾರ್ಯಕರ್ತರು ಸಿಟ್ಟಿಗೇಳ್ತಿದ್ದಾರೆ ಅನ್ನೋದನ್ನು ಗ್ರಹಿಸಲೇ ಇಲ್ಲ ನೀವು ಗುಪ್ತಚರ ಮಾಹಿತಿ ಇರುತ್ತೆ ಬೇರೆ ಬೇರೆ ಮೂಲಗಳಿಂದ ನಿಮಗೆ ಸುಳಿವು ಸಿಗಬೇಕಿತ್ತು ಆದರೆ ಕಾರ್ಯಕರ್ತರು ಸರ್ಕಾರದ ವಿರುದ್ಧ ಪಕ್ಷದ ವಿರುದ್ಧ ಬೀದಿಗೆ ಇಳಿಯೋ ತನಕ ಸರ್ಕಾರ ಯಾವುದೇ ರೀತಿ ಕ್ರಮ ಕೈಗೊಳ್ಳಲಿಲ್ಲ ಅಲ್ಲಿ ಏನಾಗಬಹುದು ಅನ್ನೋದನ್ನು ಊಹಿಸುವಲ್ಲಿ ವಿಫಲವಾದ್ರಿ ರಾಷ್ಟ್ರಮಟ್ಟದಲ್ಲಿ ಮುಜುಗರ ಆಯಿತು ಅದನ್ನು ಸರಿ ಮಾಡೋದಕ್ಕೆ ಅಮಿತ್ ಶಾ ಅವರೇ ಓಡೋಡಿ ಬರಬೇಕಾಯಿತು ಈಗ ನೋಡಿದ್ರೆ ಒಬ್ಬರಾದ್ಮೇಲೆ ಒಬ್ಬರು ಅದು ಕೂಡ ಸೀನಿಯರ್ ಮಿನಿಸ್ಟರ್ಸೇ ಸರ್ಕಾರಕ್ಕೆ ಮಹಾ ಮುಜುಗರವನ್ನು ತಂದಿಡ್ತಾ ಇದ್ದಾರೆ ಮತ್ತೊಮ್ಮೆ ಬಿಕ್ಕಟ್ಟು ಸೃಷ್ಟಿಯಾಗ್ತಿದೆ ಕಾಂಗ್ರೆಸ್ಗೆ ಬೆಳ್ಳಿ ತಟ್ಟೆಯಲ್ಲಿಟ್ಟು ಅಸ್ತ್ರವನ್ನು ಕಾಂಗ್ರೆಸ್ನ ಕೈಗಿಟ್ಟಂಗಾಗಿದೆ ಪರಿಸ್ಥಿತಿ ಸಚಿವರುಗಳೇ ಸರ್ಕಾರದ ಮಾನ ಮರ್ಯಾದೆಯನ್ನು ಬೀದಿಲಿಟ್ಟಿದ್ದಾರೆ ಸಮರ್ಥನೆ ಮಾಡ್ಕೊಳ್ಳೋದಕ್ಕಾಗದ ಬಿಕ್ಕಟ್ಟು ಸೃಷ್ಟಿಯಾಗಿದೆ ಸಚಿವರ ಕಾರಣದಿಂದಾಗಿ ಮಾಧುಸ್ವಾಮಿ ಅವರ ಆಡಿಯೋ ಸರ್ಕಾರನೇ ನಡೀತಿಲ್ಲ ಅನ್ನೋದು ಅವ್ರ ವಿರುದ್ಧ ಸಹಕಾರಿ ಸಚಿವರು ಮುನಿರತ್ನ ಅವರು ಎಲ್ಲ ಮುಗಿಬೀಳ್ತಾ ಇರೋದು ಇಲ್ಲಿ ನೋಡಿದ್ರೆ ಶ್ರೀರಾಮುಲು ಅವರು ಸಿದ್ದರಾಮಯ್ಯನವರೇ ಸಿ ಎಂ ಆಗಲಿ ಅಂತ ಕಾರ್ಯಕ್ರಮದಲ್ಲಿ ಬಹಿರಂಗವಾಗಿ ಹೇಳಿಕೆ ಕೊಟ್ಟಿದ್ದಾರೆ ಹಾಗಾದರೆ ಏನು ನಡೀತಿದೆ ನಮ್ಮ ಸರ್ಕಾರದ ಮಾನ ಮರ್ಯಾದೆಯನ್ನೇ ಸಚಿವರೇ ಕಳೀತಿದ್ದಾರೆ ಅಂದರೆ ನಿಮಗೆ ನಿಮ್ಮ ಕ್ಯಾಬಿನೆಟ್ ಮೇಲೆ ಕಂಟ್ರೋಲ್ ಇಲ್ವಾ ರಾಜ್ಯದಲ್ಲಿ ಪರಿಸ್ಥಿತಿ ಕೈ ಮೀರೋದಕ್ಕೆ ಪ್ರತಿ ಬಾರಿ ಇಂಥ ಘಟನೆಗಳಾದಾಗಲೂ ಕೂಡ ನಿಮ್ಮ ವೈಫಲ್ಯವೇ ಎದ್ದು ತೋರ್ತಾ ಇದೆ ಏನು ಮಾಡ್ತಾ ಇದ್ದೀರಿ ಅನ್ನೋ ವಿಚಾರದಲ್ಲಿ ಮಹತ್ವದ ಬಿಸಿ ಬಿಸಿ ಚರ್ಚೆಯಾಗಿದೆ ಅನ್ನೋದು ಈಗ ಗಮನ ಸೆಳೀತಾ ಇದೆ ಇದೇ ಹೊತ್ತಲ್ಲಿ ದೆಹಲಿಗೆ ದೌಡಾಯಿಸಲಿದ್ದಾರೆ ಸಂಪುಟ ಸರ್ಜರಿ ಮತ್ತೊಂದಿಷ್ಟು ಬದಲಾವಣೆಗಳ ಬಗ್ಗೆ ಪ್ರಮುಖ ಚರ್ಚೆ ಆಗಲಿದೆ ಈ ಬಾರಿ ದೆಹಲಿ ಪ್ರವಾಸದಲ್ಲಿ ಅನ್ನೋ ಮಾತು ಕೂಡ ಇದೆ ಹಾಗೆ ರಾಜ್ಯ ಬಿಜೆಪಿಯಲ್ಲಿ ಇತ್ತೀಚೆಗೆ ನಡೆದಿರುವಂತಹ ಚರ್ಚೆಗೆ ಬಂದಿರುವಂತಹ ಘಟನೆಗಳ ಬಗ್ಗೆ ರಿಪೋರ್ಟನ್ನು ಹೈಕಮಾಂಡ್ಗೆ ಕೊಡಬೇಕಾಗಿದೆ ಬಸವರಾಜ ಬೊಮ್ಮಾಯಿ ಅವರು ಸೊ ಆರ್ಎಸ್ಎಸ್ ಪ್ರಮುಖ ಮುಕುಂದ್ ಅವರು ಬೊಮ್ಮಾಯಿ ಅವರಿಗೆ ಈ ವಿಚಾರದಲ್ಲಿ ಸಚಿವರ ವಿಚಾರದಲ್ಲಿನೇ ಚಾಟಿ ಬೀಸಿದ್ದಾರೆ ನಾವು ಮೊನ್ನೆ ಅಮಿತ್ ಶಾ ಅವರ ರಾಜ್ಯ ಪ್ರವಾಸದ ಸಂದರ್ಭದಲ್ಲಿ ಬೊಮ್ಮಾಯಿ ಅವ್ರ ಜೊತೆಗೆ ನಡೆದಂತಹ ಮೀಟಿಂಗನ್ನು ನೆನಪು ಮಾಡಿಕೊಂಡ್ರೆ ಅಮಿತ್ ಶಾ ಅವರು ಒಂದೇ ಒಂದು ಮಾತಾಡಿದ್ದು ನಿಮಗೆ ಒಂದು ವರ್ಷ ಕೊಟ್ಟಾಗಿದೆ ನೀವೇನು ಮಾಡಿದ್ರಿ ಅನ್ನೋದನ್ನು ನಾವು ನೋಡಿದ್ದೀವಿ ಇನ್ನು ಮುಂದೆ ನಾವು ನಿಜವಾದ ರಾಜಕಾರಣ ಕರ್ನಾಟಕದಲ್ಲಿ ಶುರು ಮಾಡಬೇಕಾಗತ್ತೆ ಅಂತ ಸಿಟ್ಟಾಗಿ ವ್ಯಂಗ್ಯವಾಗಿ ಮಾತನಾಡಿ ಹೋಗಿದ್ರು ಹಾಗೆ ಸುರಾನ ಅವ್ರಿಗೆ ನಿಮ್ಮ ಏನೇ ದೂರುಗಳಿದ್ದರೂ ಈಗಲೇ ಹೇಳಿಬಿಡಿ ಬದಲಾವಣೆಯ ಬಳಿಕ ಹೇಳಬೇಡಿ ಅಂತ ಗುಡುಗಿದ್ರು ಇದೆಲ್ಲವೂ ಕೂಡ ಸಿ ಎಂ ಚೇಂಜ್ ಚರ್ಚೆ ಹುಟ್ಟಾಕೋದಕ್ಕೆ ಕಾರಣ ಆಗಿತ್ತು ದೆಹಲಿ ಮಟ್ಟದ ಇನ್ನೊಂದಿಷ್ಟು ಬೆಳವಣಿಗೆಗಳು ಕೂಡ ಸುದ್ದಿಯಲ್ಲಿದ್ದವು ಈಗ ನೋಡಿದ್ರೆ ರಾತ್ರೋರಾತ್ರಿ ಒಂದು ಗಂಟೆ ಮುಖ್ಯಮಂತ್ರಿಗಳನ್ನು ಕರೆಸ್ಕೊಂಡು ಆರ್ಎಸ್ಎಸ್ ಮೀಟಿಂಗ್ ಮಾಡಿರೋದು ಇದ್ರ ಜೊತೆಗೆ ಹೈಕಮಾಂಡ್ನ ಇನ್ನೂ ಒಂದು ಸಂದೇಶವನ್ನು ಬೊಮ್ಮಾಯಿಯವರ ಮುಂದೆ ಇಟ್ಟಿದ್ದಾರೆ ಮುಕುಂದ್ ಅವರು ಅಂತಲೇ ಹೇಳಲಾಗಿದೆ ಓಕೆ ಐ ಆಮ್ ಕಮಿಟೆಡ್ ಟು ಆರ್ಎಸ್ಎಸ್ ಅಂತ ಹೇಳಿದ್ರಿ ನೀವು ಆರ್ಎಸ್ಎಸ್ನ ಸಿದ್ಧಾಂತಗಳಿಗೆ ನಾನು ತಲೆ ಬಾಗ್ತೀನಿ ಅಂತ ಭಾಷಣ ಮಾಡಿದ್ರಿ ಒಳ್ಳೆಯದು ಆದರೆ ಇದು ಕೆಲವು ವಿಚಾರಗಳಲ್ಲಿ ನಮಗೆ ಸಮಸ್ಯೆನೂ ಮಾಡಬಹುದು ನಿಮ್ಮ ಟಾರ್ಗೆಟೇ ಬೇರೆ ಕರ್ನಾಟಕ ಪಾಲಿಟಿಕ್ಸಲ್ಲಿ ನೀವು ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಸಮುದಾಯವಾರು ಲೆಕ್ಕಾಚಾರದಲ್ಲಿ ಯಾಕಂದರೆ ಸಂಘ ಧರ್ಮದ ವಿಚಾರವೇ
ಇಲ್ಲಿ ಪ್ರಮುಖ ಅನ್ನೋದಾದರೆ ಸಿ ಟಿ ರವಿ ಈಶ್ವರಪ್ಪನವರಂತಹ ನಾಯಕರನ್ನೇ ಮುನ್ನೆಲೆಗೆ ತಂದು ಅವರನ್ನೇ ಸಿ ಎಂ ಮಾಡಬಹುದಿತ್ತು. ಸಂಘದ ಮೂಲದವರನ್ನೇ ನಿಮ್ಮನ್ನು ಆಯ್ಕೆ ಮಾಡಿದ್ದು ಯಡಿಯೂರಪ್ಪನವರಿಂದ ತೆರವಾದ ಜಾಗ ಅಂದರೆ ಆ ನಿರ್ವಾತವನ್ನು ತುಂಬಲಿ ಅಂತ ಲಿಂಗಾಯತ ಸಮುದಾಯದ ನಾಯಕನಾಗಿ ನೀವು ಆಯ್ಕೆಯಾಗಿದ್ದೀರಿ. ನೆನಪಿಟ್ಕೊಳ್ಳಿ ಅದನ್ನು. ನಿಮ್ಮ ಟಾರ್ಗೆಟ್ ಏನು, ನಿಮಗೆ ಕೊಟ್ಟಿರುವ ಟಾಸ್ಕ್ ಏನು ಅನ್ನೋದು ನೆನಪಿರಲಿ. ಕರ್ನಾಟಕ ರಾಜಕಾರಣದಲ್ಲಿ ಸ್ವಲ್ಪ ಬೇರೆ ರೀತಿಯಲ್ಲಿ ನಡೆದುಕೊಳ್ಳಬೇಕಾಗತ್ತೆ, ನೆನಪಿರಲಿ ಅನ್ನೋದನ್ನು ಹೈಕಮಾಂಡ್ ಸಂದೇಶವನ್ನು ಕೂಡ ತಲುಪಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಯಾಕಂದರೆ ಕರ್ನಾಟಕದಲ್ಲಿ ಮತ್ತೆ ಧರ್ಮಯುದ್ಧ ಶುರುವಾಗಿದೆ. ಆದರೆ ನಿಮ್ಮ ಕಾನ್ಸಂಟ್ರೇಷನ್ ಬೇರೆ ಕಡೆ ಇರಬೇಕು. ಇದನ್ನೆಲ್ಲ ನೋಡ್ಕೊಳ್ಳೋದಕ್ಕೆ ಹಿಂದುತ್ವದ ಕಾರ್ಡ್ ಪ್ಲೇ ಮಾಡೋಕ್ಕೆ ಬೇರೆ ನಾಯಕರುಗಳಿದ್ದಾರೆ, ಸಂಘ ಇದೆ, ನಾವು ನೋಡ್ಕೊಳ್ತೀವಿ. ನೀವು ತಲೆ ಕೆಡಿಸ್ಕೊಳ್ಬೇಕಾದ ವಿಚಾರಗಳೇ ಬೇರೆ. ಹೈಕಮಾಂಡ್ ನಿಮ್ಮ ಮೇಲಿಟ್ಟಿರುವಂಥ ನಿರೀಕ್ಷೆ ಜವಾಬ್ದಾರಿ ಬೇರೆ ಇದೆ ಅನ್ನೋದನ್ನು ನೆನಪು ಮಾಡಿ ಬಿಸಿ ಮುಟ್ಟಿಸಿದ್ದಾರೆ. ಮೊದಲು ಸರ್ಕಾರವನ್ನು ನಿಮ್ಮ ಕ್ಯಾಬಿನೆಟನ್ನು ಕಂಟ್ರೋಲ್ಗೆ ತಗೊಳ್ಳಿ ಅಂತ ಆರ್ ಎಸ್ ಎಸ್ ಪ್ರಮುಖ ಮುಕುಂದ್ ಅವರು. ಸೊ ಈ ಹೊತ್ತಲ್ಲಿ ಇಷ್ಟೆಲ್ಲ ಬೆಳವಣಿಗೆಗಳಾಗ್ತಿರೋ ಹೊತ್ತಲ್ಲಿ ರಾತ್ರೋರಾತ್ರಿ ನಡೆದಿರುವಂತಹ ಮೀಟಿಂಗ್ ಗಮನ ಸೆಳೆದಿದೆ. ಇದರ ಬೆನ್ನಲ್ಲೇ ಈಗ ದೆಹಲಿಗೆ ದೌಡಾಯಿಸಲಿದ್ದಾರೆ ಬಸವರಾಜ ಬೊಮ್ಮಾಯಿ ಅವರು. ಕೇಸರಿ ಪಾಳ್ಯದಲ್ಲಿ ಮತ್ತಷ್ಟು ಮಹತ್ವದ ಬೆಳವಣಿಗೆಗಳನ್ನು ನಿರೀಕ್ಷೆ ಮಾಡಬಹುದಾ ಅಂತ ಕುತೂಹಲ ಗರಿಗೆದರಿದೆ. ವೀಕ್ಷಕರೇ, ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡ್ತೇನೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಥ್ಯಾಂಕ್ ಯು.